ನ್ಯಾಯವೆಮ್ಮದು ಮುನ್ನ ಸೋತಿರಿ. ಜೀಯ ನಿಮ್ಮೊಡ ಹುಟ್ಟಿದರು ಸಹಿತಾಯತಾಕ್ಷಿಯ ಬಳಿಕ ಸೋತಿರಿ. ಬಲುಹ ಮಾಡೆವೆಲೆ ರಾಯನೊಲಿದುದ ಮಾಡಲಾವ ನ್ಯಾಯವರ್ತಿಗಳಲ್ಲಲೇ. ಬೆಸಸಾ ಯುಧಿಷ್ಠಿರ ಎನ್ನುತ್ತ ಕೈಗಳ ಮುಗಿದ ನಾಶಕುನಿ. ಗೆಲಿದು ಕೊಟ್ಟೆನು ಸಕಲ ಚಾತುರ್ಬಲವನ ಭಾಂಡಾರ ಸಹಿತ ಗೆಳೆಯರೈವರ. ಕಮಲ ಮುಖಿಯನು ರಾಜ್ಯ ಸಿರಿ ಸಹಿತ. ಕಲಶವಿಟ್ಟೆನು ಕೊಟ್ಟ ಭಾಷೆಗೆ ಎಲಸು ಯೋಧನ ಎಂದು. ನಯನಾಂಗುಲಿಯ ಸಂಕೇತದಲ್ಲಿ ಸನ್ನೆಯ ಮಾಡಿದನು ಶಕುನಿ. ವಿದುರ ಬಾನಮ್ಮಾಕೆಯ ದ್ರೌಪದಿಯ ಕರೆ ಬೆಸಗೊಂಬೆ ತೊತ್ತಿರ ಸದನದಿಚ್ಛೆಯೋ. ರಾಣಿವಾಸದ ಮನೆಯಪೇಕ್ಷಿತವೋ. ಬೆದರಬೇಡಿನ್ನ ಭುಜ ಮುಖಿಗಾವುದು ಮನೋರಥವೆಮ್ಮೊಳುಂಟೆಂಬುದು. ಲತಾಂಗಿಯ ಕರೆಯುವುದೆಂದನು ಕೌರವರ ರಾಯ. ಸಿಡಿಲ ಪೊಟ್ಟಣ ಗಟ್ಟಿ ಸೇಕವ ಕೊಡುವರೇ. ಹರನೇತ್ರವಹ್ನಿಯೊಳಡ ಬಳವ ಸುಡ ಬಗೆದಲ ಮರುಳೇ ಮಹೀಪತಿಯೇ. ಹೆಡತಲೆಯ ತುರಿಸುವರೆ ಹಾವಿನ ಹೆಡೆಯ ನಕಟ. ಪಾಂಡುಪುತ್ರರ ಮಡದಿ ತೊತ್ತ ಹಳೇ ಶಿವ ಎಂದಳಲಿದನು ವಿದುರ. ಕಾಲಕೂಟದ ತೊರೆಗಳಲ್ಲಿ ಜಲ ಕೇಳಿಯೇ ಕಾಲಾಂತಕನ. ದಂಷ್ಟ್ರಾಳಿಯಲಿ ನವಿಲುಯ್ಯಲೆಯ ನೀವಾಡಲಾಪಿರಲೇ. ಕಾಲರುದ್ರನ ಲಳಿಯ ನಾಟ್ಯದ ಕೇಳಿಕಗೆ ನೀ ವರ್ತಿಕಾರರೆ. ಹೋಲದೋ ಶಿವಯನುತ ಕಂಬನಿರುಂಬಿದನು ವಿದುರ. ಶಕುನಿಯು, ಯುಧಿಷ್ಠಿರ, ನೀವು ನಿಮ್ಮ ಸಹೋದರರು ಮೊದಲು ಸೋತಿರಿ. ನೀವಾದ ಮೇಲೆ ನಿಮ್ಮ ಪತ್ನಿಯನ್ನು ಸೋತಿರಿ. ಆದ್ದರಿಂದ ನಮ್ಮದು ನ್ಯಾಯವೇ ಸರಿ. ಈಗ ದುರ್ಯೋಧನನು ತನಗೆ ತಿಳಿದಂತೆ ಮಾಡಲಿ. ನಾವು ಅನ್ಯಾಯದಿಂದ ನಡೆಯುವವರಲ್ಲ. ಈಗ ನೀನೇ ಅಪ್ಪಣೆ ಕೊಡು ಎಂದನು. ಶಕುನಿಯು ಕಣ್ಣು ಬೆರಳುಗಳಿಂದ ದುರ್ಯೋಧನನಿಗೆ ಸಂಕೇತ ಮಾಡಿ ಪಾಂಡವರೈವರನ್ನು ಅವರ ಸೈನ್ಯ ಕೋಶ ಮತ್ತು ಪತ್ನಿಯೊಡನೆ ಗೆದ್ದುಕೊಟ್ಟು ಕೊಟ್ಟ ಭಾಷೆಯಂತೆ ನಡೆದು ನನ್ನ ಮಾತಿಗೆ ಕಲಶವಿಟ್ಟಿದ್ದೇನೆ ಎಂದು ಸೂಚಿಸಿದನು. ದುರ್ಯೋಧನನು ವಿದುರನನ್ನು ಕರೆದು, ವಿದುರ, ಬಾ, ಈ ದ್ರೌಪದಿಯು ನಮ್ಮಾಕೆ. ಅವಳನ್ನು ಕರೆದುಕೊಂಡು ಬಾ. ಅವಳೇನು ದಾಸಿಯರ ಮನೆಯಲ್ಲಿರುವಳೋ ರಾಣಿವಾಸದಲ್ಲಿರುವಳೋ ಕೇಳು. ಇದಕ್ಕೆ ನೀನು ಹೆದರಬೇಕಾಗಿಲ್ಲ. ಅವಳು ಆಯ್ದುಕೊಂಡ ಸ್ಥಳದಲ್ಲಿ ಅವಳಿಚ್ಛೆಯೇನೋ ಅದರಂತೆ ಆಗಲಿ. ಅವಳನ್ನು ಕರೆದುಕೊಂಡು ಬಾ ಎಂದನು. ವಿದುರನು ದುರ್ಯೋಧನನಿಗೆ, ಸಿಡಿಲನ್ನು ಬಟ್ಟೆಯಲ್ಲಿ ಕಟ್ಟಿ ಚಳಿ ಬಂದವರಿಗೆ ಶಾಖ ಕೊಡುತ್ತಾರೆಯೇ? ಶಿವನ ಹಣೆಗಣ್ಣಿನ ಬೆಂಕಿಯಲ್ಲಿ ಮಾಂಸವನ್ನು ಬೇಯಿಸುವರೆ? ಹಾವಿನ ಹೆಡತಲೆಯನ್ನು ತುರಿಸುತ್ತಾರೆಯೇ? ಪಾಂಡವರ ಪತ್ನಿಯು ನಿನ್ನ ತೊತ್ತಾಗುವಳೆ? ಶಿವಶಿವ ಎಂದು ಅತ್ತನು. ಕಾಲಕೂಟ ವಿಷದ ತೊರೆಗಳಲ್ಲಿ ನೀರಾಟವಾಡುವರೆ? ಕಾಲಯಮನ ಕೋರೆದಾಡೆಗಳಿಗೆ ಹಗ್ಗ ಕಟ್ಟಿ ನವಿಲ ಉಯ್ಯಾಲೆಯಲ್ಲಿ ಆಡಬಲ್ಲಿರೇನು? ಕಾಲರುದ್ರನ ರಭಸದ ಪ್ರಳಯ ತಾಂಡವ ನೃತ್ಯವನ್ನು ನೀವು ಬಯಸುವಿರಾ? ನೀವು ದ್ರೌಪದಿಗೆ ಆಡಿದ ಮಾತುಗಳು ಸಲ್ಲುವುದಿಲ್ಲ ಎಂದು ವಿದುರನು ಕಂಬನಿದುಂಬಿ ನುಡಿದನು.